तो दिलदार, दिल नहीं तो खतरनाक, खलनायक ವಜ್ರಕಾಂತ್. ನೋಡಿ ಈ ಬಂಜರ ಭೂಮಿಯಲ್ಲಿ ಪ್ರೇಮ ಪಂಜರ. ಸಿಂಚನ, ನಾನು ನೀನು ಹಾಯಾಗಿ ಇರಬೇಕೆಂದರೆ ಈ ಮಗುವನ್ನು ಅನಾಥಾಶ್ರಮಕ್ಕೋ ಇಲ್ಲೋ ಯಾರಿಗಾದರೂ ಸಾಕಲು ವಜ್ರಕಾಂತ್, ಎಂತ ಮಾತು ಅಂತ ಆಡ್ತಾ ಇದ್ದೀರಾ? ನೋಡಿ, ನಿಮ್ಮ ಬಾಯಿಂದ ಈ ಮಾತೆ. ನೋಡಿ, ನಮ್ಮ ಪ್ರೇಮದ ಕಾಣಿಕೆ ಮಗು. ನೋಡಿ, ಈ ಮಗುವಿನ ಬಿಟ್ಟಿದ್ದಕ್ಕೆ ನನ್ನಿಂದ ಸಾಧ್ಯವಿಲ್ಲ, ನನ್ನಿಂದ ಸಾಧ್ಯವಿಲ್ಲ. ಈ ವಜ್ರಕಾಂತನ ಮೇಲೆ ಇಲ್ಲದ ಪ್ರೀತಿ, ನನ್ನ ರಕ್ತದಿಂದ ಉತ್ಪತ್ತಿಯಾದ ಈ ಮಗುವಿನ ಮೇಲೆ ಅಷ್ಟೊಂದು ಅಕ್ಕರೆ ಹೌದು ಹೌದು, ಇದು ನನ್ನ ಕರುಳಿನ ಕುಡಿ. ಕರುಳಿನ ಕುಡಿ, ಕರುಳಿನ ಕುಡಿ. ಆ ಕರುಳಿನ ಕುಡಿ ನನಗೆ ಹುಟ್ಟಿದೆ ಎಂಬುದಕ್ಕೆ ಏನು ಸಾಕ್ಷಿ ಹೇಳಿ ಚಿನ್ನಾಲಿ? ನೋಡಿ, ಯಾರಿಗೆ ಬಂದಂತೆ ಮಾತನಾಡ್ಬೇಡಿ. ಇವರಿಗೆ ನಿಮ್ಮನ್ನು ನಾನು ಏನನ್ನು ಬಯಸಿಲ್ಲ, ಇನ್ನು ಮುಂದೆ ನಿಮ್ಮನ್ನು ನಾನು ಏನನ್ನು ಬಯಸೋದಿಲ್ಲ. ಆದರೆ ಈ ಮಗುವನ್ನು ಮಾತ್ರ ನನ್ನನ್ನು ದೂರ ಮಾಡಿ, ಕರೆದು ಕೇಳ್ಕೊತೀನಿ, ದೂರ ಮಾಡಬೇಡಿ. ನನಗೆ ಹುಟ್ಟಿದ ಈ ಮಗು ಎಂದು ನಾನು ತಿಳಿದಿದ್ದೆ. ಆದರೆ ನನ್ನ ಹವ ಇಂದು ನಿಜವಾಯಿತು. ಇದು ನನಗೆ ಹುಟ್ಟಿದ್ದಲ್ಲ, ಕತ್ತು ನನ್ನೊಂದಿಗಿರುವಾಗ ಇನ್ನಾರಿಗೋ ಬಸರಾಗಿ ಹುಟ್ಟಿರುವ ಕೂಸು ಇದು. ತಾಯಿ ಸ್ವಲ್ಪ ಹಿಡಿತದೆ. ಕಠೋರವಾಗಿ ನೋಡಬೇಡಿ. ನಾನು ನಿಮ್ಮನ್ನೇ ನಂಬಿ ಬೆನ್ನು ಹತ್ತಿ ಬಂದಿರುವೆ. ನನ್ನ ಪ್ರಾಣಕ್ಕಿಂತ ಕ್ಷಣ ಪ್ರೀತಿಸನ ಅಲ್ಲ ತಮ್ಮದಿರನ್ನ ತೊರೆದಿರುವೆ. ನನ್ನ ಹೆಸರಿಗೆ ಬಂದಿರುವ ಆಸ್ತಿಯಲ್ಲ ನಿಮ್ಮ ಹೆಸರಿಗೆ ಬರೆದುಕೊಟ್ಟಿದ್ದೇನೆ. ಯಾಕೊತ್ತ ನನ್ನ ಪ್ರಾಣ, ನೀವೇ ನನ್ನ ಉಸಿರು, ನೀವೇ ನನ್ನ ಸರ್ವಸ್ವ ಅಂತ. ಪ್ರಾಣಕ್ಕಿಂತ ಹೆಚ್ಚಾಗಿರುವ ಈ ಮಗುವನ್ನ ನನ್ನಿಂದ ಏನಾದರೂ ದೂರ ಮಾಡಲು ಪ್ರಯತ್ನ ಪಟ್ಟಿದೆ ಆದ್ರೆ ನಾನು ಈ ಮಗುವಿನ ಸಾಕ್ಷಿಯಾಗಿ, ನಮ್ಮ ಪ್ರೇಮದ ಸಾಕ್ಷಿಯಾಗಿ ನಾನು ಖಂಡಿತ ಸತ್ತುತ್ತೇನೆ. ಸಿಂಚನ, ಇಷ್ಟು ದಿನ ನಾನು ತೋರಿಸಿದ ಪ್ರೀತಿ ನಿಜವೆಂದು ತಿಳಿದುಕೊಂಡಿದ್ದರೆ ಅದು ನಿನ್ನ ಭ್ರಮೆ. ನಾನು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ನಿನ್ನೊಂದಿರೋ ಅಡ್ಡವಾಗಿರುತ್ತಿದ್ದರು. ಅವರ ಮೇಲೆ ಸೇಡು ತೀರಿಸಿಕೊಳ್ಳಬೇಕೆಂದರೆ ನನಗೆ ಸರಿಯಾದ ಸೂತ್ರ ಬೇಕಾಗಿತ್ತು. ಆ ಸೂತ್ರವೇ ನಿನ್ನನ್ನಾಗಿ ನಾನು ಬಳಸಿಕೊಂಡೆ. ಈ ವಜ್ರಕಾಂತನ ಮರ್ಮ.
ಅರಿವಾಗಿದೆ ಅಲ್ಲವೇ? ಲೇ ಚಿಂಚನ, ಇನ್ನು ಮೇಲೆ ನೀನು ನಿನ್ನ ಮಗುವಿದ್ದಲ್ಲಿಗೆ ಹೋಗಿಬಿಡು. ದೇವರಂತ ನನ್ನ ಅಣ್ಣಂದಿರಿಗೆ ನಾನು ಮೋಸ ಮಾಡಿಬಿಟ್ಟೆ. ಏ ಪ್ರೀತಿ ಪ್ರೇಮ ಛಕ! ಶಾಪ ಕಾಡಕ್ಕೂ ನೀನು ಈ ಭೂಮಿ ಮೇಲೆ ಬದುಕಿರಬಾರ್ದು. ನಾನು ಸಾಯಿಸಿಬಿಡ್ತೀನಿ. ಈ ವಂದ್ರ ಕಾಂತನ ಎದೆ ಮೇಲೆ ಕೈ ಹಾಕ್ತೇನೆ. ನನ್ನ ಮಗ ಅಯ್ಯೋ ಅಮ್ಮ, ದೇವರೇ, ನಾನು ಮೋಸ ಹೋಗ್ಬಿಟ್ಟೆ. ದೇವರಂತ ನನ್ನ ನಂದಿಗೆ ನಾನು ಮೋಸ ಮಾಡಿಬಿಟ್ಟೆ. ಹೌದು, ನಾನು ಮೋಸ ಮಾಡಿಬಿಟ್ಟೆ. ನನ್ನ ಅಣ್ಣನವರು ನಾನು ಎಷ್ಟೊಂದು ಪ್ರೀತಿಯನ್ನು ಇಟ್ಕೊಂಡಿದ್ರು. ಆದರೆ ನನ್ನ ಅಣ್ಣನ ನನ್ನ ಮನೆಯಿಂದ ಹೊರಗೆ ಹಾಕಿಬಿಟ್ಟೆ. ಲಕ್ಷಕ್ಕೆ ನಾನು ಆ ದೇವರು ನನಗೆ ಸರಿಯಾದ ಶಿಕ್ಷೆ ಕೊಟ್ಬಿಟ್ಟ. ಅಯ್ಯ, ಅಣ್ಣ, ಇನ್ನೊಂದು ಜನ್ಮ ಅಂತ ಇದ್ದಿದ್ದೆ ಆದ್ರೆ ನಿನ್ನ ತಂಗಿಯಾಗಿ ನಾನು ಮಾಡ್ತಿದ್ದಲ್ಲ. ಅಣ್ಣ, ದಯವಿಟ್ಟು ನನ್ನ ಕರ್ಕೊಂಡ್ಬಿಡು ಅಣ್ಣ. ಹುಚ್ಚು. ನನ್ನ ಪ್ರೀತಿ ನಿಜವೆಂದು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಅಣ್ಣಂದಿರಿಗೆ ಮೋಸ ಮಾಡಿದೆಯಲ್ಲ. ನನಗಿಂತ ಹೆಚ್ಚಾಗಿ ಪ್ರೀತಿ ತೋರಿಸುವನು ಅವನಾದರೂ ಸಿಕ್ಕರೆ ನನಗೆ ಮೋಸ ಮಾಡುವುದಿಲ್ಲ ಎನ್ನುವುದಕ್ಕೆ ಈ ವಜ್ರಕಾಂತನ ಕ್ಯಾರೆಕ್ಟ್ರೇ ಬೇರೆ. ಅರ್ಥ ಆಗಲ್ಲ, ಅರ್ಥ ಆಗೋಕೆ ನಾನು ಬಿಡೋದೂ ಇಲ್ಲ. ಬರಲಿ, ಈ ತಾಯಿ ಮಗುನ ಕೊಲೆ ಇವನ ಮೇಲೆ ಹಾಕಿ ಇವನನ್ನ ಜೈಲಿಗಟ್ಟಿದರೆ ಮುಂದೆ ಈ ಊರಿನಲ್ಲಿ ವಜ್ರಕಾಂತನದೇ ದರ್ಬಾರ್. ಅಣ್ಣ, ಅಣ್ಣ, ಎಲ್ಲಿದ್ದೀಯ ಅಣ್ಣ? ಅಣ್ಣ, ಬೇಗ ಬಾ ಅಣ್ಣ. ತಂಗಿ, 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 ತಂಗಿಮ್ಮ! ಅಮ್ಮ, ಅಮ್ಮ, ಏನಾಯ್ತಮ್ಮ ನಿನಗೆ? ಏನಾಯ್ತು? ಅಯ್ಯೋ ದೇವರೇ, ಎಂತ ಪರಿಸ್ಥಿತಿಯನ್ನು ತಂದಿದ್ದೀಯ ತಂದೆ. ತಂಗಿಯಮ್ಮ, ತಂಗಿಯಮ್ಮ, ಒಂದೇ ಒಂದು ಸಾರಿ ಅಣ್ಣನನ್ನು ನೋಡಮ್ಮ. ಅಮ್ಮ, ಅಮ್ಮ, ನೀ ಬರುವ ದಾರಿಯನ್ನು ಕಾದು ಕಾದು ಬಸ್ ಸ್ಟ್ಯಾಂಡಿನಿಂದ ಈಗ ಬಂದರೆ ಇಲ್ಲಿ ಇತ್ತಕ್ಕರಾಳ ದೃಶ್ಯವನ್ನು ನೋಡುವಂತಾಯ್ತಲ್ಲಮ್ಮ. ಅಮ್ಮ, ಅಮ್ಮ, ನೋಡಮ್ಮ, ನೋಡಮ್ಮ, ನಿನ್ನ ಅಣ್ಣ ಬಂದಿರಲು ನೋಡಮ್ಮ. ಅಮ್ಮ, ಅಮ್ಮ, ಪ್ರತಿ ವರ್ಷ ಇದೇ ಈ ಕೈಯಿಂದ ನಿನ್ನ ನನ್ನ ಕೈಗೆ ರಾಖಿಯನ್ನು ಕಟ್ಟಿದ್ದಿದ್ಯಮ್ಮ, ರಾಖಿಯನ್ನು ಕಟ್ಟಿದ್ದೆ. ಆದರೆ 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 ಈ ಕೈಗಳೆಲ್ಲ ಆಭರಣವಾಗಿ ಮಾಡಿ ಹೋಗ್ಯಾರಮ್ಮ. ತಂಗಿ, ಅಮ್ಮ, ತಂಗಿ, ತಂಗಿಗೆ
ಅಣ್ಣ ರಕ್ಷಾ ಕವಚ ಅನ್ನುತ್ತಾರೆ. ಆದರೆ ಆದರೆ ಹಿಂದೆ ಈನದ ದಟ್ಟ ಅಣ್ಣನಿಂದ ನಿನಗೆ ರಕ್ಷಣೆ ಕೊಡಲಿಕ್ಕೆ ಆಗಲಿಲ್ಲ. ರಕ್ಷಣೆ ಕೊಡಲಿಕ್ಕೆ ಆಗಲಿಲ್ಲ. ನನ್ನನ್ನು ಕ್ಷಮಿಸಿ ಬಿಡಮ್ಮ. ಹೇ ವೀರಭದ್ರೇಶ್ವರ, ಹೇ ವೀರಭದ್ರೇಶ್ವರ, ನನ್ನ ತಂಗಿಯನ್ನು ಏಕೆ ಕಿತ್ತುಕೊಂಡು ತಂದೆ? ಏಕೆ ಕಿತ್ತುಕೊಂಡೆ? ಅಮ್ಮ ಅಮ್ಮ ಅಮ್ಮ, ಈ ನಿನ್ನ ಪರಿಸ್ಥಿತಿಗೆ ನನ್ನ ಪರಿಸ್ಥಿತಿಗೆ ಅವನು ಯಾರೇ ಆದರೂ ನನ್ನ ಮಕ್ಕಳನ್ನು ಅವರು ಎಲ್ಲಿ ಅಡಗಿದ್ದರು ಸರಿ, ಅಳಿತರ ಪಾತಾಳದಲ್ಲಿ ಅಡಗಿದ್ದರು ಸರಿ, ಅವರನ್ನು ತುಂಡು ತುಂಡಾಗಿ ಕತ್ತರಿಸಿ ನಿನಗೆ ರಕ್ತಾಭಿಷೇಕ ಮಾಡಿಸುತ್ತೇನಮ್ಮ. ರಕ್ತಾಭಿಷೇಕ ಮಾಡಿಸುತ್ತೇನೆ. ಅವರನ್ನು ನಿನಗೆ ರಕ್ತಾಭಿಷೇಕ ಅಷ್ಟೇ ಅಲ್ಲದೆ ತುಂಡು ತುಂಡಾಗಿ ಕತ್ತರಿಸಿ ನಮ್ಮೂರಿನ ಹೆಬ್ಬಾಗಿಲಿಗೆ ಕಾರಣವಾಗಿ ಕಟ್ಟಲಿರ ಈ ಗಂಡು ನಾಡಿನ ಹಳ್ಳಿ ಉಳಿಯದೇ ಅಲ್ಲ. ಸರ್, ನಾನು ಯಾವ ತಪ್ಪು ಮಾಡಿದ್ದೀನಿ ಎಂದು ನನ್ನನ್ನು ಅರೆಸ್ಟ್ ಮಾಡಲು ಬಂದಿರಿ? ಆಸ್ತಿಗಾಗಿ ತನ್ನ ಸ್ವಂತ ತಂಗಿಯನ್ನೇ ಕೊಲೆ ಮಾಡಿದೆ ಎಂದು ನನಗೆ ಇನ್ಫಾರ್ಮೇಶನ್ ಬಂದಿದೆ. ಏನು ಹೇಳ್ತೀರಿ ಸರ್? ಅಲ್ಲ ಸರ್, ನನ್ನ ತಂಗಿ ನನ್ನ ಪ್ರಾಣ ಸರ್, ನನ್ನ ಪ್ರಾಣ. ಅವಳನ್ನು ಅಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳುವಂತೆ ಪೊಲೀಸ್ ಸ್ಟೇಷನ್ ಅರೆಸ್ಟ್ ಮಾಡು. ಕಣ್ಣಿಗೆ ಕಾಣದ ನಾಟಕಕರ ನಿನಗೆ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣ